ಹೆಲೋ ಫ್ರೆಂಡ್ಸ್, ಇವಾಗ ಡೈಲಿ ಕ್ಲೈಮೇಟ್ ಚೇಂಜ್ ಆಗ್ತಾಯಿದೆ. ಒಂದಿನ ಬಿಸಿಲು, ಒಂದಿನ ಮಳೆ. ಸೊ ಕೋಲ್ಡ್ ಅನ್ನೋಂಥದ್ದು ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ ಮನೆಯಲ್ಲಿ. ಸೊ ಹಾಗಾಗಿ ನಾನು ಈ ಹೋಮ್ ರೆಮಿಡಿನ ಶೇರ್ ಮಾಡ್ಕೊತಾ ಇದ್ದೀನಿ. ಬಿಕಾಸ್ ಲಾಸ್ಟ್ ಟೈಮ್ ನನಗೆ ತುಂಬಾ ಕೋಲ್ಡ್ ಆಗಿಬಿಟ್ಟು ನೋಸ್ ಎಲ್ಲ ಬ್ಲಾಕ್ ಆಗಿತ್ತು. ಆ್ಯಂಡ್ ನನಗೆ 4 months ಓಲ್ಡ್ ಬೇಬಿ ಸಹ ಇದೆ. ಸೊ ಡಾಕ್ಟರ್ ಹತ್ರ ಹೋದಾಗ ಯಾವುದೇ ಮೆಡಿಸಿನ್ ಸಜೆಸ್ಟ್ ಮಾಡಿಲ್ಲ ನನಗೆ. ಸೊ ಹಾಗಾಗಿ ಈ ಹೋಮ್ ರೆಮಿಡಿನ ನಾನು ಟ್ರೈ ಮಾಡಿದೆ. ನನಗೆ ತುಂಬಾ ಯೂಸ್ಫುಲ್ ಅನ್ನಿಸ್ತು. ಸೊ ಮಾರ್ನಿಂಗ್ ಒನ್ಸ್ ಆ್ಯಂಡ್ ಈವ್ನಿಂಗ್ ಒನ್ಸ್ ಟ್ವೈಸ್ ಡೈಲಿ ತೊಗೋತಾ ಇದ್ದೆ. ವಿದಿನ್ 2 days ನನಗೆ ತುಂಬಾ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಸೊ ನೀವು ಈ ಥರ ಕೋಲ್ಡಿಂದ ಸಫರ್ ಆಗ್ತಾಯಿದ್ರೆ, ಬ್ರೆಸ್ಟ್ ಫೀಡಿಂಗ್ ಮಾಡ್ತಾಯಿದ್ರೆ ನೀವು ಈ ಹೋಮ್ ರೆಮಿಡಿನ ಟ್ರೈ ಮಾಡಿ. ಆ್ಯಂಡ್ ಯೂಸ್ಫುಲ್ ಆದಲ್ಲಿ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.